ಮನಸ್ಸಿನ ರಾಣಿ ರೋಹಿಣಿ. ರೋಹಿಣಿ, ನನ್ನ ಮೋಸದ ಬಲಿಯಲ್ಲಿ ನಿನ್ನನ್ನು ಸಿಲುಕಿಸಿ ನಿನ್ನ ಶೀಲವನ್ನು ನಾನು ಕರಗಿಸಿ ಗರ್ವದಿಂದ ಮರೆಯುತ್ತಿರುವ ನಿನಗೆ ನಾ ಗಂಡನಾಗದಿದ್ದರೂ ಮೆಂಡನಾಗಿ ಮರೆಯದಿದ್ದರೆ ನನ್ನ ಹೆಸರು ರೋಜರತ್ನ ರಣವಿಕ್ರಮನೇ ಅಲ್ಲ. ಆ ಜಿಂಕೆ ರೋಹಿಣಿ ಇತ್ತ ಕಡೆ ಬರುತ್ತೆ ಹೇಳು. ಬರಲಿ ಬರಲಿ ಬರಲಿ. ಎಲ್ಲೂ ರೋಹಿಣಿ. ನನ್ನನ್ನು ತಡೆದು ನಿಲ್ಲಿಸುವುದಕ್ಕೆ ನೀನ್ಯಾರು? ನಾನ್ಯಾರು? ಯಾರೆಂದು ಕೇಳುವ ನಿನ್ನಂತ ಹೊರೆಯದ ಕೊಬ್ಬಿದ ಈ ದೇಹವನ್ನು ಖಂಡಿಸಿದುಂಡಾದ ಈ ನಿನ್ನ ದೇಹಕ್ಕೆ ಮೆರೆಯಾಗಿ ದೊರೆಯಾಗಿ ಮೆರೆಯುತ್ತಿರುವ ನಿನ್ನಂತ ಹೊರೆಯದ ಹೆಣ್ಣಿಗೆ ಹಸಿದ ಮಮ್ಮೀರನಾಗಿ ಹಸಿದ ಹುಲಿಯಂತೆ ಹಾರಿ ನಿನ್ನ ಶೀಲವನ್ನು ನನ್ನ ಶೀಲ ಕೆಡಿಸಲು ನಾನೇನು ಸಿಕ್ಕವರ ಹಾಗೆ ಸೀರೆ ಬಿಚ್ಚುವ ಸೂಳೆ ಎಂದು ತಿಳಿದುಕೊಂಡಿರುವೇನು? ನಾನು ಈ ಊರ ಹುಲಿ, ಪ್ರಳಯರಾಜನ ಒಬ್ಬಳೇ ಒಬ್ಳು ತಂಗಳಿ ರೋಹಿಣಿ ಅಂತ. ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಮರ್ಯಾದೆ ಕೊಟ್ಟು ಮಾತನಾಡು. ಈ ರಣವಿಕ್ರಮ ಮರ್ಯಾದೆ ಕೊಡುವುದು ಯಾರಿಗೆ ಕೊಡುತ್ತಾನೆ ಗೊತ್ತಾ? 9 ತಿಂಗಳು ಹೊತ್ತು ಹೆತ್ತು ಬೆಳೆಸಿದ ನನ್ನ ತಾಯಿಗೆ ಮರ್ಯಾದೆ ಕೊಡುತ್ತಾನೆ ಈ ರಣವಿಕ್ರಮ. ಮೈ ಮುರಿದು ನನ್ನನ್ನು ಸಾಕಿಸಲು ಇದ ತಂದೆಗೆ ಮರ್ಯಾದೆ ಕೊಡುತ್ತಾನೆ ಈ ರಣವಿಕ್ರಮ. ಬಾಲ್ಯದಲ್ಲಿ ವಿದ್ಯಾ ಬುದ್ಧಿ ಹರಿಸಿದ ಆ ನನ್ನ ಗುರುವಿಗೆ ಮರ್ಯಾದೆ ಕೊಡುತ್ತಾನೆ ಈ ರಣವಿಕ್ರಮ. ದೇವರ ಸ್ವರೂಪದಲ್ಲಿ ಹೊರಗಿಳಿದ ವೈದ್ಯರಿಗೆ ಮರ್ಯಾದೆ ಕೊಡುತ್ತಾನೆ ಈ ರಣವಿಕ್ರಮ. ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ದೇಶವನ್ನೇ ಕಾಯುವ ಆ ಸೈನಿಕರಿಗೆ ಮರ್ಯಾದೆ ಕೊಡುತ್ತಾನೆ ಈ ರಣವಿಕ್ರಮ. ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಅನ್ನ ನೀಡುವ ಅಂದರೆ ಅನ್ನದಾತ ನಮ್ಮ ರೈತನಿಗೆ ಮರ್ಯಾದೆ ಕೊಡುತ್ತಾನೆ. ನಿನ್ನಂತ ಹೆಣ್ಣಿಗೆ ಮರ್ಯಾದೆ ಕೊಡುವುದು ಒಂದೇ, ಮಂಗನ ಕೈಯಲ್ಲಿ ಮಾಣಿಕೆ ಕೊಡುವುದು. ಲುಕ್ ಮಿಸ್ಟರ್ ರಣವಿಕ್ರಮ್, ಈ ಹೆಣ್ಣನ್ನು ಕೆಣಕಿ ಕೆಡಕಾಗ್ಬೇಡ. ಇದು ನಿನಗೆ ನನ್ನ ಕಡೆಯಿಂದ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಮಾಡಿ ನೋಡು, ನಿನಗೇನಾದ್ರೂ ಹಣದ ಅವಶ್ಯಕತೆ ಇದ್ರೆ ಇದೇ ಕ್ಷಣದಲ್ಲಿ ಕೇಳು. ನನಗೆ ಹೇಳಿ ಸಾಕಷ್ಟು ಹಣ ನಿನಗೆ ಮುಖದಲ್ಲಿ ಬೇಕಾಗ್ತೀನಿ. ಆದ್ರೆ ದಯವಿಟ್ಟು ನನ್ನ ಶೀಲಕ್ಕೆ ಮಾತ್ರ ಕೈ ಹಚ್ಚಬೇಡ. ಹಣದ ಸಾಮ್ರಾಜ್ಯದಲ್ಲಿ ಸಂಭ್ರಮವಾಗಿ ಮರೆಯುತ್ತಿರುವ ಈ ರಣವಿಕ್ರಮನಿಗೆ ಹಣದ ಆಸೆ. ರೋಹಿಣಿ, ನನಗಿರುವುದು ಎರಡೇ ಆಸೆ. ಅವೆರಡರನ್ನು ನೀನು ಪೂರೈಸಿ
ಬಯಸಿದರೆ ಮಾತ್ರ ಇಲ್ಲಿ ಸುಮ್ಮನೆ ಬಿಡುವೆ, ಇಲ್ಲವಾದರೆ ರೋಹಿಣಿ ಮುಗಿಯಿತು ನಿನ್ನ ಶೀಲದ ಕತೆ. ಈ ರಣವಿಕ್ರಮಣನ ಮೊದಲನೇ ಕಂಡೀಷನ್, ನನ್ನ ಮನವೊಂದಂತೆ ತಣಿದು ಕುಂದು ನಲಿಸಬೇಕು. ಅಂದ್ರೆ ನನಗೆ ಹಾಡು ಹಾಡೋದಕ್ಕೆ ಬರುದಿಲ್ಲಲ್ವಾ, ಏನ್ ಮಾಡೋದು? ಹಾಡಲು ಕುಣಿಯಲು ಬರಲಿದ್ದೇನೆ ರೋಹಿಣಿ. ಮುಗಿಯಿತು ನಿನ್ನ ಶೀಲದ ಕತೆ. ಈ ಕಿರಾತಕನ ಕೈಯಿಂದ ನಾನು ತಪ್ಪಿಸ್ಕೋಬೇಕಾದ್ರೆ ಇವನು ಹೇಳಿದ ಹಾಗೆ ಕೇಳಿ ಇಲ್ಲಿಂದ ಮರೆಯಾಗಲೇಬೇಕು. ಆಯ್ತು ರಣವಿಕ್ರಮ್, ನೀನು ಹೇಳಿದ ಹಾಗೆ ನಿನ್ನ ಮೊದಲನೇ ಕಂಡೀಷನ್ಗೆ ನಾನು ಹೋಗ್ತೇನೆ. ಆದ್ರೆ ನಿನ್ನ ಎರಡನೇ ಕಂಡೀಷನ್ ಏನು? ರೋಹಿಣಿ, ಮೊದಲು ನನ್ನ ಮೊದಲನೇ ಕಂಡೀಷನ್ ಮುಗಿ, ನಂತರ ಎರಡನೇ ಕಂಡೀಷನ್.
ಹೌದಾ? ಮೊದಲನೇ ಕಂಡೀಷನ್ ಮುಗಿದ ನಂತರ ಎರಡನೇ ಕಂಡೀಷನ್ ಮೋಹಕ ತಾರೆ ರೋಹಿಣಿ, ಈ ಸುಂದರವಾದ ಹೂದೋಟದಲ್ಲಿ ನಿನ್ನನ್ನು ಹೊತ್ತೊಯ್ದು ಚೆಂಗುಲಾಬಿಯಂತಿರುವ ಈ ನಿನ್ನ ಗೆಲ್ಲಕ್ಕೆ ಮುತ್ತಿಟ್ಟು ನಿನ್ನ ಶೀಲ ಸವಿಯುವುದೇ ಈ ವಿಕ್ರಮನ ಎರಡನೇ ಕಂಡೀಷನ್. लातों के भूत बातों के कभी नहीं मानते. ಪಾಪಿ, ಈ ನಿನ್ನ ಕೆಟ್ಟ ಕಾರ್ಯವನ್ನು ಒಂದು ದಿನ ಉರಿಗಣ್ಣಿನಿಂದ ಸುಟ್ಟು ಬಿಡ್ತಾನೆ ಆ ಪರಶಿವ. ಶಿವನಿರುವನೆಂದು ಕಲ್ಲಿನ ಶಿಲೆಗೆ ನೈವೇದ್ಯವನ್ನರ್ಪಿಸಿದರೆ ಅವರ ಮೇಲೆ ನೀನಿಟ್ಟ ನಂಬಿಕೆ ಈಡೇರಬಹುದೇ? ಹಾಗಾದರೆ ದಿನನಿತ್ಯ ಹತ್ಯೆಗೈಯುತ್ತಿದ್ದರೆ ಗುಂಡಗಳ ಕೈಯಲ್ಲಿ 8 ಹತ್ಯೆಗೈಯುತ್ತಿದೆ. ಯಾಕೆ ಕಣ್ತೆರೆದು ನೋಡುತ್ತಿಲ್ಲ ಶಿವ? ಬಡಬಗ್ಗರ ಗೋಡು ಮುಡಿದು ಅವರ ಕಾಲಿನೊಂದಿಗೆ ಚೆಲ್ಲಾಟ ಮಾಡುತ್ತಿರುವ ಸೊಕ್ಕಿನ ಶ್ರೀಮಂತರಿಗೆ ತಕ್ಕ ಪೋಟ ಕಳಿಸುತ್ತಿಲ್ಲ ಆ ನಿನ್ನ ಶಿವ. ಒಂಟಿಯಾಗಿ ಸಿಕ್ಕ ಹೆಣ್ಣಿನೊಂದಿಗೆ ಕಾಮ ಕ್ರೀಡೆ ಆಡಿ ಶೀಲ ಸುಟ್ಟು ಹಾಕುವ ದುಷ್ಟರಿಗೆ ತನ್ನ ಉಡುಗಣ್ಣಿನಿಂದ ನೋಡುತ್ತಿಲ್ಲ ಆ ನಿನ್ನ ಪರಶಿವ. ನಾನು ಹೇಳಿದ್ದು ಸರಿಯಾಗಿ ತಿಳಿದಿದೆಯೋ ಅಂದ ಮೇಲೆ ನಾ ಮಾಡುವ ಕೆಲಸ ಹೊಸದೇನಲ್ಲ. ಬಾ ಬಾ, ಬೇಗ ಬಿಗಿದಬ್ಬಿ ಅಂಗ ಸುಖ ನೀಡು ಬಾ. चांद चांद से होता है सितारों से नहीं, चांद चांद से होता है सितारों से नहीं, मोहब्बत एक से होता है लेकिन हजारों से नहीं. एक ಕರುಣಿಲ್ಲದ ಕಟುಕ ಅಲ್ಲ, ನಿನ್ನ ಮಾತಿಗೆ ಮರಳಾಗುವ ಅಂತ ಹೇಸಿ ಹೆಣ್ಣು ನಾನಂತ ತಿಳ್ಕೋಬೇಡ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗು ಎಂದು ಹೇಳುವುದೇ ನಿನ್ನ ಬಲವಾದ ಛಲವಾದರೆ ಹಣದೊಟ್ಟ ಈ ಹಠವಾದಿಗೆ ತನ್ನ ಜಗತ್ತಿರುವವರೆಗೂ ಸುಮ್ಮನಿರಲಾರ. ಹೇಗೆ ರಣವಿಕ್ರಮ, ಮೊದಲು ಕೈ ಬಿಡು ಈ ಶ್ರೀಮಂತ ಕುಮಾರಿಯನ್ನು. ನನ್ನ ಸರಸ ಸಲ್ಲಾಪದಲ್ಲಿ ವಿಶ್ವಾಮಿತ್ರನಂತೆ ಅಟ್ಟುಕೊಂಡು ನಿಂತಿರುವುದಲ್ಲ ನೀನು ಯಾರು ಬಚ್ಚ? ವೀರರಾರ್ಯರಾಳಿದ ಈ ಭರತ ಭೂಮಿಯಲ್ಲಿ ಹುಟ್ಟಿ ಒಂದು ಹೆಣ್ಣಿಗೆ ಮಾನ ಅಪಮಾನ ಎದುರಾದಾಗ ಆ ಹೆಣ್ಣಿಗೆ ರಕ್ಷಣೆ ನೀಡಿ ಸುರಕ್ಷಿತವಾಗಿ ಮನೆಗೆ ಬಿಡುವುದೇ ಈ ಕರುಣಾಕರ ಸಾಗರ. ಸಾಗರ ಅವಳಿಗೆ ರಕ್ಷಣೆ ನೀಡಿ ನನಗೆ ಒತ್ತು ಬುದ್ಧಿ ಹೇಳು ಬರಲು ನೀನು ಅವಳ ಅಣ್ಣನೂ ಅಲ್ಲ, ತಮ್ಮನೂ ಅಲ್ಲ. ಸುಮ್ಮನೆ ಇವಳನ್ನು ನಾನು ಒಪ್ಪಿಸಿಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ರಣವಿಕ್ರಮ. ಅವಳನ್ನು ಸುರಕ್ಷಿತವಾಗಿ ಮನೆಗೆ ತಲುಪುವವರೆಗೆ ಈ ಸಾಗರ ಯಾಚ ಹೋಗಲ್ಲ. ಹೇ ಸಾಗರ, ನೀನೇ ಸರದಾರ, ನಾನೇ ಸರಪಂಚನೆಂದು ಏಕೆ ಗಂಟಲು ಕಿತ್ತಿನರು ಕಿತ್ತುಕೊಳ್ಳು ಹೋಗಿ ಎಲ್ಲಾಡುವೆ? ಒಂದು ವೇಳೆ ನನಗೆ ಎದುರಾಗಿ ನಿಂತರೆ ನೆನೆ ಕಾಣದೆ ಇಲೆಯಾಗಿ ಸತ್ತು ಸುಡುಗಾಡು ಸೇರುವೆ. ಬಲು ಎಚ್ಚರ. ನನಗೆ ಎಚ್ಚರ ಹೇಳುವ ಲುಚ್ಚ, ನನ್ನನ್ನು ಸುಡುಗಾಡಕ್ಕೆ ಸೇರಿಸುವ ಮೊದಲು ಸೂರಲೋಕದ ಸೂರನಂತೆ ಜಿಗಿದಾಡಿ ಈ ನಿನ್ನ ಕೊಬ್ಬಿದ ದೇಹವನ್ನು ಕಡಿದು ಎಡಿಗೆ ತುಂಬುವೆ.
ಕಡಿಯುತ್ತೇನೆಂದು ಬಂದಂತ ನಿನ್ನಂತ ಎಷ್ಟೋ ಜನ ಪುಂಡರು ಚಂಡರಾಗಿ ಬಿಟ್ಟಿದ್ದಾರೆ ಇವರ ವಿಕ್ರಮನ ತಳಹದಿ. ಏ ಸಾಗರ, ನಿನ್ನ ಗೊತ್ತು ನನಗೆ ಚೆನ್ನಾಗಿ ಗೊತ್ತು. ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದರೆ ಜಗತ್ತಿಗೆ ಗೊತ್ತಾಗುವುದಿಲ್ಲವೆಂದು ತಿಳಿದುಕೊಂಡರು. ನೀವಿಬ್ಬರು ಪ್ರೀತಿಸಿದ್ದು ಗೊತ್ತು, ಪ್ರೇಮ ಪ್ರಣಯಗಳಾಗಿ ನಕ್ಕು ನಲದಾಡಿರುವುದು ಗೊತ್ತು. ಏ ಮುಟ್ಟಳ, ಪ್ರೀತಿಸಿದ್ದು ಪ್ರೇಮಿಸಿದ್ದು ಗೊತ್ತಿದ್ದರೂ ಕೂಡ ಒಬ್ಬರು ಊಟ ಮಾಡುವ ತಾಟಿನಲ್ಲಿ ಜೊಲ್ಲು ಸುರಿಸುತ್ತ ನಿಂತಿರುವೆಯಲ್ಲ, ನೀನೆಂತ ಮೂರ್ಖ! ಸಾಗರ, ದುಂಡು ಮಲ್ಲಿಗೆ ಹೂವಿನಂತೆ ಅರಳಿ ಪರಿಮಳ ಸೂಸುವ ಇವಳಿಗೆ ತುಂಬಿಯೋಗಿ ಕಚ್ಚಿ ಕಚ್ಚಿ ತಿನ್ನಲು ಬಂದ ಮೂರ್ಖರೆಂದು ಸಂಬೋಧಿಸುವೆಯ? ಮೂರ್ಖರೆಂದು ಸಂಬೋಧಿಸಿದ ಈ ನಿನ್ನ ಬಾಳಿನಲ್ಲಿ ಬಿರುಗಾಳಿಯನ್ನು ಎಬ್ಬಿಸದಿದ್ದರೆ ನನ್ನ ಹೆಸರು ರುದ್ರ ಭಯಾನಕ ವಿಕ್ರಮಯ್ಯನಲ್ಲ. ರೋಹಿಣಿ, ನಾನು ಬರೀ ಪ್ರೀತಿಸ್ತೀನಿ ಅಂತ ಹೇಳಿದ್ದೆ ನಿನ್ನ. ನಿನ್ನ ಶೀಲ ಸವಿಲು ಬಂದಿದ್ದೆ. ಹೋದರೂ ಸಾಗರ, ನನ್ನ ವಿಷಯದಲ್ಲಿ ಬಂದಿರುವ ನಿನ್ನನ್ನು ಸುಮ್ಮನೆ ಬದುಕಲು ಬಿಡಲಾರೆ. ಬರುತ್ತೇನೆ ರೋಹಿಣಿ. आप जिसे मिलते हैं वन टाइम, मेरे दिल में टू लाइफ टाइम. ಹೋಗಲೇ ಹೋಗು. ನಿಮ್ಮಂತ ಗೊಟ್ಟು ಬೆದರಿಕೆ ಹೆದರುವ ಹೇಳಿ ನಾನಲ್ಲ. ಏಯ್ ರೋಹಿಣಿ, ಇದಕ್ಯಾಕೆ ತಲೆ ಕೊಡಿಸಿಕೊಡ್ತೀಯ? ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾವಿ, ವೀರವತೆ ಓಬವ್ವ ಇವರೆಲ್ಲ ಯಾರು? ಚಿತ್ರರುಂಡವನ್ನು ಚಂಡಾಡಿದಾಗಲೇ ನಿಮ್ಮಂತವರೇ ಬಂದಿಗೆ ಇದಕ್ಕೆ ತಲೆ ಕೆಡಿಸಿಕೊಳ್ಳಬೇಡ. ನೋಡಿದ್ಯಾ ಸಾಗರ್, ಇವನು ಕಾಮುಕ ನನ್ನ ಕೆಲಸದಲ್ಲಿ ಪಾರ್ಟ್ನರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಅಂದ ಮೇಲೆ ನನ್ನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದ್ದಾನಲ್ಲ. ಇನ್ನು ಮುಂದೆ ನಾವು ವೇಳೆಯನ್ನು ಬಿಡದೆ, ಸಮಯವನ್ನು ವ್ಯರ್ಥ ಮಾಡದೆ ಆದಷ್ಟು ಬೇಗ ನಾವು ಸತಿಪತಿ ಆಗಬೇಕು ಸರ್. ರೋಹಿಣಿ, ಈ ಜಗತ್ತೇ ಕೆಟ್ಟ ಸೂಳೆ ಮಕ್ಕಳು ಆಡುವ ಪ್ರಪಂಚವಾಗಿಬಿಟ್ಟಿದೆ. ಆದಷ್ಟು ಬೇಗನೆ ನಮ್ಮ ಶುಭ ಸಂದರ್ಭ ಕೇಳಿ ನಿನ್ನ ಮದುವೆಯಾಗ ಸುಖಿಯ ಸಂಧೆ ತಂದು ಬರ್ತೇನೆ, ಆಯ್ತೆ? ಸಾಗರ್, ಆಡಿದ ಮಾತು ಹೋದ ಹೊತ್ತು ಒಡೆದ ಕನ್ನಡಿ ಯಾವತ್ತು ಮರಳಿ ಬರುವುದಿಲ್ಲ ಅಂದ ಹಾಗೆ ನಾನು ಈ ಸಾಗರದಲ್ಲಿ ಒಂದು ಮಣ್ಣಿನ ಮಡಕೆ ಇದ್ದ ಹಾಗೆ. ಅದು ಒಡೆದು ಚೂರಾದ್ರೆ ಮುಂದೆ ನನ್ನ ಜೀವನ ತುಂಬಾ ಕಷ್ಟ ಆಗುತ್ತೆ ಸಾಗರ್. ರೋಹಿಣಿ, ಇಂಥ ಕೆಟ್ಟ ಆಲೋಚನೆಯನ್ನು ಕಟ್ಟದಿರು. ನಿನ್ನ ಮನೆಗೆ ಅವರ ಕಣ್ಣು ಮುಂದೆಲೇ ಬಂದು ಆ ಕೆಟ್ಟ ಸೂಳ ಮಕ್ಕಳ ಮುಂದೆಲೇ ನಿನ್ನ ಕರೆದುಕೊಂಡು ಹೋಗಿ ತಾಳಿ ಕಟ್ಟಬೇಕೆಂದುಕೊಂಡಿರುವೆ. ಸಾಗರ್, ಅಂದ ಹಾಗೆ ಈ ನಿಮ್ಮ ಮಾತು ಸತ್ಯವೇ? ಯಾಕೆ ರೋಹಿಣಿ, ನನ್ನ ಮೇಲೆ ಅನುಮಾನನ? ಮಾಡಿದ ಮಾತು, ಕೊಟ್ಟ ಮಾತು ಎಂದಿಗೆ ತಪ್ಪಲಾರ ಈ ಸಾಗರ. ನನ್ನ ಜೀವ ಇರುವವರೆಗೂ ನೀ ನನ್ನ ಸತಿ ಎಂದು ಕುಳಿತೇನೆ, ಆಯ್ತೆ? ಆಗಲಿ, ನಿಮ್ಮಿಷ್ಟದಂತೆ. ಇದೇ ಮದುವೆ ಸಂಭ್ರಮದಲ್ಲಿ ಒಂದು ಗಾನಾಮೃತ ನೀಡುವಾರೇ ನನ್ನ ಪ್ರೇಮ ಪಲ್ಲವಿ.
ಈಗಿಗೂ